नमस्कार वेलकम बैक टू मै चैनल नान सुहासिनी संडे बेळगे टाइम बंदु 10:30 आगिदे इवत्तु नावु पिस्ताचू फार्म नोडोदक्के होग्ता इदीवि अदु इरोदु न्यू मेक्सिको अल्लि इल्लिंद 1 2 अवर्स जर्नी आगुत्ते इवत्तु वेदर कूड तुंबाने चेन्नागिदे हागे नम्म जोते इन्नु 2 इंडियन फ्यामिली कूड जॉइन आग्ता इद्दारे सो इवाग टाइम 10:30 आगिदे 11 गंटे अनस्टल्लि नावु मनेयिंद होरडतीवि सो एल्लरदु तिंडि आयितु मध्यान लंच कूड नानु प्याक माड्कोंडिद्दीनि सो बन्नी हागाद्रे पिस्ताची फार्म हेगिदे अंत नोडकों बरोण सो इदु नोडिद मेले इदु डेजर्ट एरिया इदे अंत यारु हेळोदे इल्ल अष्टोंदु चेन्नागित्तु सीन अंतु गुड्डगळेल्ल फुल ग्रीन आगि काणिस्ता इद्दु मे बि ई वर्ष जास्ति मळे आगिरोदक्के इष्टोंदेल्ल ग्रीनिश आगिदे अनिसुत्ते सो नार्मली इष्टोंदु ग्रीन आगि इरोदिल्ल सो नोडोदक्कंतु तुंबाने चेन्नागित्तु द वर्ल्ड लार्जेस्ट पिस्ताची फार्म इदु तुंबा जन बर्तारे इदु नोडोदक्के अंत सो पिस्ता अल्लदेने इल्ली ग्रेप्स कूड बेळितारे सो इदरदु ओनर बंदु इल्ली मिग्गिन्स अंत सो अद बोर्ड कूड इल्ली हाकिदारे एल्ल फिश अल्लिनो मध्यान 11:30 मेले रीच आद्वि तुंबाने जास्ति बिसिलित्तु सो इदु औट्सैड लुक इदे सो अल्ली वंदु स्टोर कूड़ा इदे स्टोर वळगडे एनेनेल्ल सिगुत्ते हागे स्टोर हेगिदे अंत तोरिस्तीनि बन्नि होगोण हाय गाइस हाय थैंक यू यू शुड टच मडोदिल्ल टच मडोदिल्ल Pistachio, $4. Hello. पिस्ताची फॉर्म बंद ना पिस्ता टेस्ट मारे हेगे सुमार इले 10 जास्ती फ्लेवर्द पिस्ताची इट्टिद्दारे जो हॉट चिली ग्रीन चिली रेड चिली आमेले रोस्टेड साल्टेड पिस्ता गार्लिक लेमन रैंच टेस्टिंग कूड़ा इट्टिद्दारे फ्लेवर इष्ट आगुत्ते अदु तिन्बिट्टु नीवु तगोबहुदु गिव इट टू मी आई होल्ड इट Okay. Good. Filming a video for your YouTube channel. Yes. Hi. Tastes normal. Taste it. Yawa toh ni no? Wo garlic wala try karo. Garlic wala acha hai. No. Red chili. Red chili. I have an idea. What if we go and try every single one? Mihi, which flavor you like okay. it? I like roasted and salted. Oh, same Vishwa like that. You like it, Vishwa? ಯಾವುದು ಇಷ್ಟ ಆಯ್ತು ನಿಮಗೆ ರೆಡ್ ಕಲರ್ ಸ್ಪೈಸಸ್ ಗಾರ್ಲಿಕ್ ರೋಸ್ಟೆಡ್ ದಿಸ್ ಇಸ್ ಗುಡ್ ಬಟ್ ನಾಟ್ ಸ್ಪೈಸಿ ಅಟ್ ಆಲ್ ಓಕೆ ಸ್ಕಿಪಿಂಗ್ ದಿಸ್ ಒನ್ ಇಟ್ಸ್ ಓಕೆ ಸ್ಕಿಪಿಂಗ್ ದಟ್ ಒನ್ ಹಬನೇರೋ ಲೆಮನ್ ಓಹ್ ದಿಸ್ ಲುಕ್ ಅಟ್ ಇಟ್ ಸ್ಪೈಸಿ ಇಟ್ ಟೇಸ್ಟ್ ಲೈಕ್ ಗಾರ್ಲಿಕ್ ಐ ಕ್ಯಾನ್ ಟೇಸ್ಟ್ ಗಾರ್ಲಿಕ್ ಯಾ ಇಟ್ಸ್ ಜಸ್ಟ್ ಟು ಪಿಸ್ಟಾಚಿಯೋ ಟು ಜಸ್ಟ್ ಲೈಕ್ सो हुडुगरंतू तुम्बाने एंजॉय माड्ता इद्दरु सो एल्ला फ्लेवर अवरु टेस्ट माडि हेळ्ता इद्दरु यावत् फ्लेवर इष्ट इदे यावत् फ्लेवर इष्ट इल्ल अंत सो एल्लरिगू जास्ति इष्ट आगिद्दु गार्लिक मत्ते रेड चिली स्पैसी इद्दरु तुम्बाने इष्ट आयितु हागे ईकडेल्ल सासेस कूड इट्टिर्तारे हाट चिली सास जालपिनो साल्सा इदेल्ल अवरु जास्ति चिप्स जोडिने तिंतारे मेक्सिकन सासेस तुम्बाने स्पैसी इरुत्ते इदेल्ल सो इदू कूड रेडी सो नार्मली इदू स्टोर तुम्बाने चेन्नागित्तु चिक्कदागिद्दरू कूड तुम्बाने करेक्टागि चेन्नागि अरेंज माडिद्रु हागे इदू गोंबेगळंतु तुम्बाने इष्ट आयितु मनेयल्लि डेकोरेशन माडोदक्के ई तर गोंबेगळु तुम्बाने चेन्नागि अनिसुत्ते हागे इल्लि अमेरिकादल्लि जास्ति औट्डोर अंद्रे मने मुंदेगडे चिक्कदागि गार्डन माड्कोंडिर्तारे अल्लि डेकोरेशन माडोदक्के जास्ति यूस माड्तारे ಅವತ್ತು ವೀಕೆಂಡ್ ಇರೋದ್ರಿಂದ ತುಂಬಾನೇ ರಶ್ ಇತ್ತು ಸೋ ತುಂಬಾ ಜನ ಬರ್ತಾ ಇದ್ದರು ಸೋ ಅಷ್ಟೊಂದು ಸೇಫ್ ಅಲ್ಲ ಅಂತಾನೂ ಜಾಸ್ತಿ ಹೊತ್ತಲ್ಲಿ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಆಗಲಿಲ್ಲ ಬೇಗನೆ ಹೊರಗಡೆ ಬಂದ್ವಿ ಆದರೆ ಶಾಪ್ ಅಂತೂ ತುಂಬಾನೇ ಚೆನ್ನಾಗಿತ್ತು ಎಲ್ಲರಿಗೂ ತುಂಬಾನೇ ಇಷ್ಟ ಆಯಿತು
ಸೊ ತುಂಬ ಹೊತ್ತು ನಾವು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಲಿಲ್ಲ. ಆಮೇಲೆ ಹೊರಗಡೆ ಬಂದು ನಾವಿಲ್ಲಿ ಈ ಥರ ಟೂರಿಸ್ಟ್ ಬಸ್ ಇರುತ್ತೆ. ಸೊ ಈ ಬಸ್ಸಿಂದ ನಿಮಗೆ ಪಿಸ್ತಾ ಫಾರ್ಮ್ ನೋಡೋದಕ್ಕೆ ಕರ್ಕೊಂಡು ಹೋಗ್ತಾರೆ. ಸೊ ಒಬ್ಬರಿಗೆ $3 ಪೇ ಮಾಡಬೇಕು. 1 hour ಆದ ನಂತರ ನಮಗೆ ಅವರು ಫಾರ್ಮ್ ನೋಡೋದಕ್ಕೆ ಅಂತ ಕರ್ಕೊಂಡು ಹೋದರು. ಸೊ ಇಲ್ಲಿ ಗ್ರೇಪ್ಸ್, ಇಲ್ಲಿ ಪಿಸ್ತಾ ಅಲ್ದೇನೆ ಗ್ರೇಪ್ಸ್ ಕೂಡ ಬೆಳೀತಾರೆ. ಸೊ ಇದೆಲ್ಲ ಗ್ರೇಪ್ಸ್ ಫಾರ್ಮ್ ಅಂತೆ. ಸೊ ಮುಂದಗಡೆ ಒಬ್ಬರು ನಮ್ಗೆ ಗೈಡೆನ್ಸ್ ಮಾಡೋದಕ್ಕೆ ಇರ್ತಾರೆ. ಸೊ ಈ ಫಾರ್ಮ್ ಎಷ್ಟು ಎಕರೆ ಇದೆ, ಏನೇನೆಲ್ಲ ಇರುತ್ತೆ, ಸೊ ಹೇಗೆ ಇದೆಲ್ಲ ಮೇಂಟೈನ್ ಮಾಡ್ತಾರೆ ಅದೆಲ್ಲ ಅವ್ರು ಹೇಳ್ತಾಯಿದ್ರು. ಸೊ ತುಂಬ ಕ್ಲೋಸಿಂದ ನಮಗೆ ಪಿಸ್ತಾ ಟ್ರೀನ ಕ್ಯಾಪ್ಚರ್ ಮಾಡೋದಕ್ಕೆ ಆಗಲಿಲ್ಲ. ನಾವು ವೀಕೆಂಡಲ್ಲಿ ಹೋಗಿರೋದ್ರಿಂದ ಅಲ್ಲಿ ಕೆಲಸ ಮಾಡೋರು ಯಾರೂ ಕೂಡ ಇರಲಿಲ್ಲ, ಎಲ್ಲರಿಗೂ ರಜೆ ಇತ್ತು. ಸೊ ಮೇ ಬಿ ವೀಕ್ ಡೇಸಲ್ಲಿ ಹೋದರೆ ಕೆಲಸ ಯಾವ ರೀತಿ ಮಾಡ್ತಾರೆ ಅಂತ ನೋಡ್ಬೋದು. ಸೊ ನೆಕ್ಸ್ಟ್ ಟೈಮ್ ಹೋದರೆ ನಾವು ವೀಕ್ ಡೇಸಲ್ಲಿ ಹೋಗ್ತೀವಿ. ಇದೆಲ್ಲ ಸೊ ಈ ಇವಾಗ ತೋರಿಸ್ತಾ ಇರೋದೆಲ್ಲ ಪಿಸ್ತಾ ಟ್ರೀ ಇದೆಲ್ಲ. ಸೊ ಆ ಕಡೆ ಇರೋದೆಲ್ಲ ಗ್ರೇಪ್ಸ್, ಪಿಸ್ತಾ ಮತ್ತು ಗ್ರೇಪ್ಸ್ ಎರಡು ಬೆಳೀತಾರಂತೆ ಇಲ್ಲಿ. ಸೊ ತುಂಬಾ ಚೆನ್ನಾಗಿತ್ತು. ಸೊ ಎಲ್ಲ ಅವ್ರು ತೋರಿಸೋದಕ್ಕಾಗಲಿಲ್ಲ, ಜಸ್ಟ್ ನಮಗೆ ಅರ್ಧ ಮಾತ್ರ ತೋರಿಸಿದ್ರು. ಸೊ ಇಲ್ಲಿ ಲೇಬರ್ ಚಾರ್ಜಸ್ ತುಂಬಾ ಜಾಸ್ತಿ ಇರುತ್ತೆ. 1 hour ಮಿನಿಮಮ್ ಇಂಡಿಯಲ್ಲಿಂದ $100 ಆದರೂ ಇಲ್ಲಿ ಪೇ ಮಾಡಲೇಬೇಕಾಗುತ್ತೆ. ಸೊ ಅಷ್ಟೊಂದು ಕಾಸ್ಟ್ಲಿ ಲೇಬರ್ ಚಾರ್ಜಸ್ ಇಟ್ಟುಕೊಂಡು ಇಷ್ಟು ದೊಡ್ಡ ಫಾರ್ಮ್ ಮೇಂಟೈನ್ ಮಾಡೋದು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ಅವರು ಜಾಸ್ತಿ ಮಷಿನ್ಸನ್ನು ಯೂಸ್ ಮಾಡ್ತಾರೆ ಇಲ್ಲಿ. ಸೊ ಲೇಬರ್ ಚಾರ್ಜಸ್ ಜಾಸ್ತಿ ಇರೋದ್ರಿಂದನೇ ಇಲ್ಲಿ ಎಲ್ಲರೂ ಜಾಸ್ತಿ ಮಷಿನ್ಸ್ಗಳನ್ನೇ ಯೂಸ್ ಮಾಡ್ತಾರೆ, ಅದರಿಂದನೇ ಅರ್ಧ ಕೆಲಸ ಮುಗಿಸ್ಕೋತಾರೆ. ಸೊ ಹೊರಗಡೆ ಗಿಡದ ತಳಗೆ ಈ ರೀತಿ ರೌಂಡ್ ಬೆಂಚಸ್ಗಳು ಇಟ್ಟಿದ್ರು. ಸೊ ಅದನ್ನೆಲ್ಲ ಫಸ್ಟ್ ನಾವು ಸ್ಯಾನಿಟೈಸರಿಂದ ವೈಪ್ ಮಾಡಿ ಕುತ್ಕೊಂಡು ಐಸ್ ಕ್ರೀಮ್ ತಿಂತಾ ಇದ್ವಿ. ಐಸ್ ಕ್ರೀಮ್ ಅವರು ಇಲ್ಲಿ ಸೇಲ್ ಮಾತ್ರ ಮಾಡ್ತಾರೆ, ರೆಡಿ ಮಾಡೋದಿಲ್ಲ. ತುಂಬ ಬಿಸಿಲು ಇರೋದ್ರಿಂದ ಬಂದವರೆಲ್ಲ ಐಸ್ ಕ್ರೀಮ್ ತಿಂದೇ ತಿಂತಾರೆ. ಸೊ ಟೂರಿಸ್ಟ್ ಬಸ್ಸಲ್ಲಿ ಹೋಗಬೇಕಾದ್ರೆ ತುಂಬ ಕ್ಲೋಸಿಂದ ಇದನ್ನು ಕ್ಯಾಪ್ಚರ್ ಮಾಡೋದಕ್ಕೆ ಆಗಲಿಲ್ಲ. ತಿರ್ಗಾ ಮತ್ತೆ ನಾವು ನಮ್ಮ ಫ್ರೆಂಡ್ಸ್ ಫಾರ್ಮ್ ಒಳಗಡೆ ಹೋಗಿ ವಿಡಿಯೋ ಮಾಡಿಕೊಂಡು ಫೋಟೋದೆಲ್ಲ ತೊಗೊಂಡ್ವಿ, ಹಾಗೆ ಅದಕ್ಕೆ ಟಚ್ ಮಾಡಿ ಸ್ವಲ್ಪ ಪಿಸ್ತಾ ಕೂಡ ತೊಗೊಂಡು ಬಂದ್ವಿ. ಸೊ ಫಸ್ಟ್ ಟೈಮ್ ನಾವು ಕೂಡ ಪಿಸ್ತಾ ಟ್ರೀ ನೋಡಿದ್ವಿ. ಸುಮಾರು ಸರ್ತಿ ನಾವು ಅಲ್ಲಿ ಹೋಗ್ತಾ ಇದ್ವಿ, ಬರೀ ಸ್ಟೋರ್ ಒಳಗಡೆ ಹೋಗಿ ಪಿಸ್ತಾ ಮಾತ್ರ ಪರ್ಚೇಸ್ ಮಾಡ್ತಾ ಇದ್ವಿ. ಸೊ ಇದೇ ಫಸ್ಟ್ ಟೈಮ್ ನಾವು ಪಿಸ್ತಾ ಟ್ರೀ ನೋಡಿರೋದು. ಸೊ ತುಂಬಾ ಚೆನ್ನಾಗಿ ಅನಿಸ್ತಾ ಇದ್ದು, ಇದು ಟ್ರಿಪ್ ನಾವು ತುಂಬಾ ಎಂಜಾಯ್ ಮಾಡಿದ್ವಿ. ಐ ಹೋಪ್ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗ್ಬೋದು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ನಾನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ.